ನೋಡ್ರಿ, ನಮ್ಮ ವಿಚಾರ ಏನಿರ್ತಾವ, ನಾವು ಏನು ಯೋಚನೆ ಮಾಡಾವಂತೀವಿ, ಹೆಂಗೆ ಯೋಚನೆ ಮಾಡಾಕುಂತೀವಿ, ಅದು ನಮ್ಮದು ಭವಿಷ್ಯ ಹೆಂಗಿರ್ತೈತೆ ಅನ್ನೋದು ನಿರ್ಧಾರ ಮಾಡ್ತೈತಿ. ಈಗ ನಾವು ನಮ್ಮ ಬಗ್ಗೆ ಒಳ್ಳೆ ವಿಚಾರ ಮಾಡಾಕುಂತೀವಿ ಅಂದ್ರೆ ಒಳ್ಳೇದೇ ಆಗ್ತದ. ನಾವು ನಮ್ಮ ಬಗ್ಗೆ ಕೆಟ್ಟದ ವಿಚಾರ ಮಾಡಾವಂತೀವಿ ಅಂದ್ರೆ ಕೆಟ್ಟದೇ ಆಗ್ತೈತ್ರಿ. ಈಗ ನೀವು ಈ ಕೆಲಸನ ಮಾಡ್ಬೋದು ಅಂತ ಅನ್ಕೊಂಡ್ರೆ ಅದು ಎಂಥ ಕಷ್ಟ ಇದ್ರೂ ಮಾಡೇ ಮಾಡ್ತೀರಿ. ಇಲ್ಲ ನನಗಿದು ಆಗಂಗಿಲ್ಲ ಅಂದ್ರೆ ಒಟ್ಟ ಆಗಂಗೇನೇ ಇಲ್ಲ ರೀ. ಅದಕ್ಕೆ ನೀವು ಕಷ್ಟನ ಪಡಲಿಲ್ಲ ಅಂದ್ರೆ ಆ ಕೆಲಸನ ಆಗಂಗಿಲ್ಲ. ಈಗ ನೀವು ವಿಚಾರ ಏನು ಮಾಡ್ತೀರಿ ನೋಡ್ರಿ, ನಿಮ್ಮ ವಿಚಾರದಿಂದ ನಿಮ್ಮ ಫೀಲಿಂಗ್ಸ್ ಬರ್ತವೆ. ನಿಮ್ಮ ಫೀಲಿಂಗ್ಸ್, ನೀವು ಏನು ಫೀಲ್ ಮಾಡಾಕುಂತೀರಿ ಅದರೇ ನಿಮ್ಮದು ಆ್ಯಟಿಟ್ಯೂಡ್ ಡಿಸೈಡ್ ಆಗುತ್ತೆ. ನಿಮ್ಮ ಆ್ಯಟಿಟ್ಯೂಡ್ ಏನಿದೆ, ನೀವು ಏನು ವಿಚಾರ ಮಾಡಾವಂತೀರಿ ಅದ್ರ ಬಗ್ಗೆ ನಿಮ್ಮ ಆ್ಯಟಿಟ್ಯೂಡ್ ಏನಿದೆ ಅನ್ನೋದು. ಈಗ ನಿಮ್ಮ ಆ್ಯಟಿಟ್ಯೂಡ್ ಹೆಂಗಿದೆ ಅನ್ನೋದು ಡಿಸೈಡ್ ಮಾಡ್ತಾ ನಿಮ್ಮ ಆ್ಯಕ್ಷನ್ ಹೆಂಗೈತಂತ. ಅಂದ್ರೆ ನೀವು ಏನು ವಿಚಾರ ಮಾಡಾಕುಂತೀರಿ ಅದನ್ನು ಪೂರ್ತಿ ಫುಲ್ಫಿಲ್ ಮಾಡಲಿಕ್ಕೆ ನೀವು ಏನು ಆ್ಯಕ್ಷನ್ ತೊಗೊಳಾವಂತೀರಿ, ಏನು ಕ್ರಮ ತೊಗೊಳಾಕುಂತೀರಿ ಅಂತ. ಮತ್ತು ನಿಮ್ಮದು ಆ್ಯಕ್ಷನ್ ಏನೈತೆ ನೋಡ್ರಿ, ಅದು ಡಿಸೈಡ್ ಮಾಡುತ್ತಾ ನಿಮ್ಮ ಹ್ಯಾಬಿಟ್ಸ್ನ. ಯಾಕಂದ್ರೆ ದಿನನಿತ್ಯ ಒಂದು ಕೆಲಸ ಏನಾರು ಮಾಡಾವಂತೀರಂದ್ರೆ ಅದು ನಿಮ್ಗೆ ಹ್ಯಾಬಿಟ್ ಆಗಿಬಿಡ್ತೈತಿ ರೀ. ಅದು ನಿಮ್ಮದು ಸಂಸ್ಕಾರ ಆಗಿಬಿಡ್ತೈತಿ. ಅದು ಒಳ್ಳೆಯದರ ಆಗಿರ್ಬೋದು, ಕೆಟ್ಟದ್ದರ ಆಗಿರ್ಬೋದು. ಸೊ ಈಗ ಹ್ಯಾಬಿಟ್ ಏನು ಡಿಸೈಡ್ ಮಾಡ್ತೈತಪ್ಪ ಅಂದ್ರೆ ನಿಮ್ಮ ಪರ್ಸ್ನಾಲಿಟಿ ಡಿಸೈಡ್ ಮಾಡುತ್ತಾ. ನೀವು ಸ್ಟ್ರಾಂಗ್ ಅದಿರೋ, ವೀಕ್ ಅದಿರೋ, ಹೆಂಗಿದಿರೋ ಅನ್ನೋದು ನಿಮ್ಮದು ಪರ್ಸ್ನಾಲಿಟಿ ಡಿಸೈಡ್ ಏನು ಮಾಡುತ್ತಪ್ಪ ಅಂದ್ರೆ ನಿಮ್ಮ ಹ್ಯಾಬಿಟ್ಸ್ ಹೆಂಗದವು ಮತ್ತು ನಿಮ್ಮ ಪರ್ಸ್ನಾಲಿಟಿ ಹೆಂಗೈತಿ ಅದು ಡಿಸೈಡ್ ಮಾಡುತ್ತಾ ನಿಮ್ಮ ಡೆಸ್ಟಿನಿ, ನಿಮ್ಮ ಫ್ಯೂಚರ್, ನಿಮ್ಮ ಭವಿಷ್ಯ ಹೆಂಗಿರ್ತೈತಂತ. ಸೊ ಎಲ್ಲದು ನೋಡಿ ತಿರುಗಿಸಿ ಬಂದು ಎಲ್ಲಿ ಬರ್ತೈತಪ್ಪ ಅಂದ್ರೆ ನಿಮ್ಮ ವಿಚಾರ ಹೆಂಗದವಂತ. ಸೊ ಅದಕ್ಕೆ ಯಾವಾಗಲೂ ನಮ್ಮ ಬಗ್ಗೆ ನಾವು ಒಳ್ಳೇದೇ ವಿಚಾರ ಮಾಡಬೇಕು. ಸೊ ಏನೋ ನಾವು ಕೆಲಸ ಹೊಸದು ಮಾಡ್ಬೇಕನ್ನೋ ಅಂತೀವಲ್ಲ, ಅದ್ರ ಒಳ್ಳೇದು ವಿಚಾರ ಇಟ್ಕೊಂಡೇ ನಾವು ಶುರು ಮಾಡಿದರೆ ಒಳ್ಳೇದೇ ಆಗ್ತೈತಿ. ಜನ ಎಲ್ಲರೂ ಅನ್ಬೋದು, ಈ ಕೆಲಸ ನಿನಗಾಗಂಗಿಲ್ಲ, ಇದನ್ನ ಯಾಕೆ ಮಾಡಾವಂತೆ ಅಂತ. ಸೊ ನಿಮ್ಗೆ ಅನ್ಸಕ್ಕೆ ಹೊಂತೈತಿ, ನಿಮ್ಮ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಐತಿ, ನಾನು ಇದನ್ನ ಮಾಡ್ಬೋದಂತ ಅಂದ್ರೆ ಮಾಡ್ರಿ. ಒಟ್ಟ ನೆಗೆಟಿವ್ ವಿಚಾರ ತಲೆಯಾಗ ಹಾವಿ ಆಗ್ಲಿಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ. ಇಲ್ಲ ಅದು ಕೆಲಸ ನೆಗೆಟಿವೇ ಆಗ್ತೈತ್ರಿ. ಅದಕ್ಕೆ ಯಾವಾಗಲೂ ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಳ್ಳೋಣ, ಪಾಸಿಟಿವ್ ವಿಚಾರ ಇಟ್ಕೊಳ್ಳೋಣ, ಮುಂದೆ ಸಾಗೋಣ. ಧನ್ಯವಾದಗಳು.